ಏಕೆ ಸ್ಮಶಾನದಲ್ಲಿ ಮೌನವಾಗಿ ನಿಂತಿರುವೆ? ನಿನ್ನ ಸೋದರ ಕೊಟ್ಟ ವಚನವನ್ನು ನೀನು ಮರೆತೆಯಾ? ಅಥವಾ ಕೌರವೇಶ್ವರನ ಭುಜಬಲದ ಪರಾಕ್ರಮದ ಮುಂದೆ ಕೈ ಕಟ್ಟಿ ಕುಳಿತಿರುವೆಯಾ? ಅತ್ತ ನೋಡು ಶಕುನಿ, ನಿನ್ನ ಸಹೋದರ ಆಕ್ರಂದನವು ಕೇಳುತ್ತಿಲ್ಲವೇ? ಏಕೆ ನಿನ್ನಲ್ಲಿ ಛಲವಿಲ್ಲವೇ ಅಥವಾ ಬಲವಿಲ್ಲವೇ? ನಿನ್ನ ಸಹೋದರ ಕೊಟ್ಟ ವಚನವನ್ನು ಮರೆತೆ ಆದರೆ ನಿಜವಾಗಿಯೂ ನೀನೊಬ್ಬ ದ್ರೋಹಿ, ದ್ರೋಹಿ, ದ್ರೋಹಿ! ಸಾಕು ಸಾಕು! ಈ ಸೌಭದ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲೆಗಳೆಯುತ್ತಿರುವ ನವಮನೊಳಗಡೆ ಸಾಕು! ಏರಿ ಕುಕ್ಷಿ ಬಗೆಯುವ ಕೋಕ ಕಂಟಕರ ಸದ್ದಿನ ಕರ್ಕಶ ಕೇಕೆ, ಏರಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತಗಳ ಪ್ರಳಯ ತಾಂಡವ ನೃತ್ಯ. ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿಕತೆಯ ಪ್ರವೀಣ, ಪಗಡೆಯಾಡದ ವಿದ್ಯಾ ವಿಶಾರದ ಈ ಸೌಭದ ರಾಜ ಶಕುನಿಯಡೆಯೋ ನಿಮ್ಮಗಳ ಸರಸ ಸಲ್ಲಾಪದ ಕೇಕೆ. ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಯತ ಭೂಮಂಡಲದೊಳಗಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಜೀವನ ಸಿರಿ ಮಗ ಗಗನತ್ತಿದ ಸಹಸ್ರ ಗಾವದ ಈ ವಿಸ್ತೀರ್ಣವಾದ ಶತಸೋದರ ಶಕುನಿ ನಾಮಾಂಕಿತನಾದ ನಾನು ನಿತ್ಯವೂ ಸಮುದ್ರ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸ್ವಜನ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುಸ್ತುಕದ ಬುದ್ಧಿಯಿಂದ ಘೋರಕುಲ ಸಂಹಾರದ ಕ್ರೌರ್ಯ ಕಾರ್ಯಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಆ ಅಖಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಪರಾಠ್ಯ ದುರ್ಯೋಧನ ಸಕ್ ಅಡಗಿಸುವುದು. ದುರ್ಯೋಧನ ಮನಸ್ಸಿನ ದುಸ್ಸಾಹ ಚಿಂತಾಗಿ ನನ್ನ ಶರೀರವೇ ದಹಿಸುತ್ತಿರುವುದು. ಸುಯೋಧನ ದಹಿಸುತ್ತಿರುವುದು ನಿನ್ನೆಯ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನೂ ಮರೆತಿಲ್ಲ, ಮರೆಯುವುದಿಲ್ಲ ಸುಯೋಧನ, ಮರೆಯುವುದಿಲ್ಲ. ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ನೆನೆಸಿಕೊಂಡರೆ ಅಬ್ಬಾ ಈಗಲೂ ನನ್ನ ಗುಂಡಿಗೆಯು ನಡುಗುವುದು ಸುಯೋಧನ, ನನ್ನ ಗುಂಡಿಗೆಯು ನಡುಗುವುದು. ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಒಂದು ಇಡೀ ಅನ್ನ, ಒಂದು ಒಳದೆ ನೀರನ್ನೂ ನೀಡುತ್ತಿದ್ದೀಯಾ ಸುಯೋಧನ, ಒಂದು ಒಳದೆ ನೀರನ್ನೂ ನೀಡುತ್ತಿದ್ದೀಯಾ. ಆದರೆ ನನ್ನ ಹತಭಾಗ್ಯ ಸಹೋದರರು ಒಬ್ಬೊಬ್ಬರಾಗಿ ಉಪವಾಸ ಮಾಡಿ ಶಕುನಿ ಎಂದು ಮೃತರಾದರು ಸುಯೋಧನ. ನನ್ನ ಹತಭಾಗ್ಯ ಸಹೋದರರು ಮೃತ್ಯುವಿನ ಕೊನೆಯ ಉಚ್ಛ್ವಾಸದಿಂದ ನಿನ್ನನ್ನೇ ಶಮಿಸುತ್ತಾ ಆ ಘೋರ ಹಿಂಸೆ ಪ್ರತಿಶೋಧ ಭಾರವನ್ನು ನನಗೊಪ್ಪಿಸಿ ಹತರಾದರೂ ನನ್ನ ಹತಭಾಗ್ಯ ಸೋದರರೇ ಹಳಬೇಡಿ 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 ಹಳಬೇಡಿ
ಹೊಳಬೇಡಿರೋ ಸೋದರರೇ, ಹೊಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ. ನಿಮಗಾಗಿ ನಿಮ್ಮ ಹಿತಕ ಉಳಿದಿರುವೆನು ನಾನು ಸೋದರರೇ. ಹೊಳಬೇಡಿ, ಹೊಳಬೇಡಿ. ಇಲ್ಲವೋ ದುರ್ಯೋಧನೇ, ನಿನ್ನನ್ನು ನಿನ್ನ 99 ಮಂದಿ ಸಹೋದರನ್ನು ಚಿನ್ನ ಭಿನ್ನ ರುಂಡ ಮುಂಡಗಳಿಂದ ಛೇದಿಸಿ ನಿನಗೆ ನರಕದಲ್ಲಿ ನಿರಾಂಜನ ನೀಡುವನು. ಅಷ್ಟು ಮಾತ್ರ ಸುಯೋಧನ, ಅಷ್ಟು ಮಾತ್ರವಲ್ಲ, ನನ್ನೀ ದೇಹವನ್ನು ಅಣುವಾಗಿ ತುಂಡರಿಸಿ ನೋಡಿದರೂ ಸಹ ಸೇರಿಗೆ ಸೇರು, ಪ್ರತಿಕಾರಕ್ಕೆ ಪ್ರತಿಕಾರ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ವಾಕ್ಯಗಳೇ ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ ಸುಯೋಧನ, ಉಳಿದಿಲ್ಲ. ನಾನಿನ್ನು ನಿನ್ನರ ಮನೆಗೆ ಕಾಲಿಟ್ಟನೋ ಅಂದೇ ಕಾಗೆ ಹೊತ್ತ ಗೂರ ಆಯಿತು, ಮಾರಿ ಹೊತ್ತ ಮಸಣ ಆಯಿತು. ಹಾದಿನ ಸತಿ ಭಾನುವತಿ ಮುಂಡೆಯಾಗಿ ಮಣ್ಣೆಕೆದರಿ ಹಾದಿನ ಸತ್ತ ದೇಹದ ಮೇಲೆ ಎಂದು ಬಿದ್ದೊಳಾಳವನ್ನು ನನ್ನೆನ್ನಿ ಕರುಡುಗಳಿಂದ ನೋಡಿದೆನೋ. ಅಂದೇ ಈ ಶಕುನಿಗೆ ಶಾಂತಿ, ಮನಃಶಾಂತಿ, ವಿಶ್ರಾಂತಿ. ಇನ್ನು ಸುಯೋಧನ, ನಿನ್ನನ್ನು ಹೊಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಗಳಿಂದಲೇ ನಾಶ ಮಾಡುವೆನು. ಇನ್ನು ಮುಂದೆ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಲ್ಲೇ ತೆಗೆಯುತ್ತೇನೆ, ವಜ್ರವನ್ನು ವಜ್ರದ ಛೇದಿಸುತ್ತೇನೆ. ನಿನ್ನಂಥ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸುತ್ತೇನೆ ಗೌರವ. ಎಲ್ಲವೂ ದುರ್ಯೋಧನೆ. ಅಂದು ನಮ್ಮನ್ನು ಹಬ್ಬಕ್ಕೆಂದು ಕರೆಸಿ ಔತಣ ನೆಪದಲ್ಲಿ ಕಾರಾಗೃಹಕ್ಕೆ ತಿಳಿಸಿದ್ಯಾ. ಅಂದಿನಿಂದ ನಿನಗಾಗಿ ಬೆಳೆಸಿಟ್ಟಿದ್ದ ನೀನೆರೆಯ ಕೂದಲು ಸುಯೋಧನ, ನೀನೆಂದು ಮೃತನಾಗುವೆಯೋ ಅಂದಿ ತೆಗೆಸು ನೀನೆರೆಯ ಗಡ್ಡವನು. ಎಲ್ಲೆಲ್ಲವೋ ಕುರುಕುಲ ಕೀಡವೇ. ಅಂದು ನಿನ್ನಂತೆ ನಾನನ್ನ 99 ಮಂದಿ ಸಹೋದರನ ಒಳಗೂಡಿ 99 ಮಂದಿ ಸಹೋದರನ ಒಳಗೂಡಿ ಏಕಕಾಲದಲ್ಲಿ ಚಕ್ರಾಧಿಪತಿ ಸ್ಥಾಪಿಸಿಕೊಂಡು ಸಕಲ ಸಾಮಂತರ ಓಲೆಯನ್ನು ಓಲೈಸಿಕೊಂಡು 10 ಗರಿಯ ಕೇಳು ನಡೆಸಿ ರಾಜ್ಯಭಾರ ಮಾಡುವುದಾಗಿತ್ತು ಸುಯೋಧನ, ರಾಜ್ಯಭಾರ ಮಾಡುವುದಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ನಿನ್ನ ಕುತಂತ್ರದಿಂದ ಗಾಳಿ ಗೋಪುರಗಳಾದವು ಸುಯೋಧನ, ಗಾಳಿ ಗೋಪುರಗಳಾದವು ಸುಯೋಧನ. ಮಿಂಚು ಹೋದ ಕಾರ್ಯವನ್ನು ಚಿಂತಿಸಿ ಫಲವಿಲ್ಲ ಸುಯೋಧನ, ಫಲವಿಲ್ಲ. ಎಲ್ಲೋ ದುರ್ಯೋಧನೆ, ಅಂದಿನಿಂದ ನಿನ್ನ ಮೇಲಿನ ದೇಶಾಗ್ನಿ ಜ್ವಾಲೆಯು ತಗದಗ ಆರಂಭಿಸುತ್ತಿರುವುದು. ತಗದಗ ನೆತ್ತಿದೆ
ದೇಶದ ಜಾಲೆ ದಯಿಸುತ್ತಿರುವುದು ಲೋಕ ಕರಾಳೆ ತಗಲಗನೆತ್ತಿದೆ ದೇಶದ ಜಾಲೆ ದಯಿಸುತ್ತಿರುವುದು ಲೋಕ ಕರಾಳೆ ಅರಳಿದ ದಾಹ ಎಲ್ಲೆಲ್ಲೂ ಉಳಿಯುವುದಂತೆ ಕುರುವಂತ ಜನ ಅರಳಿದ ದಾಹ ಎಲ್ಲೆಲ್ಲೂ ಉಳಿಯುವುದಂತೆ ಕುರುವಂತಿರು ನಗರಗ ನೆತ್ತಿದೆ ದೇಶದ ಜಾಲೆ ದಯಿಸುತ್ತಿರುವುದು ಲೋಕ ಕರಾಳೆ ಕೌರವ ಸೋಲಿಸಿ ನಮ್ಮನ್ನು ಕುರುಪದಿ ತನ್ನನ್ನು ಹಸ್ತಿನಾವತಿಯ ಸೆರೆಮನೆಟ್ಟು ಸೋಲಿಸಿ ನಮ್ಮನ್ನು ಕುರುಪದಿ ತನ್ನನ್ನು ಹಸ್ತಿನಾವತಿಯ ಸೆರೆಮನೆಟ್ಟು ನೂರರಲ್ಲೊಬ್ಬನೇ ಉಳಿದಿರಲಿಲ್ಲ ಅಣ್ಣ ತಮ್ಮಂದಿರು ನೂರ್ವರು ನಾವು ನಮಗೊದಗಿತ ಈ ಸೆರೆಮನೆ ಸಾವು ನಮಗೊದಗಿತ ಈ ಸೆರೆಮನೆ ಸಾವು ತಗದಗ ನೆತ್ತಿದೆ ದೇಶದ ಜಾಲೆ ದಯಿಸುತ್ತಿರುವುದು ಲೋಕ ಕರಾಳೆ ನೂರರಲ್ಲೊಬ್ಬನೇ ಉಳಿದಿರನೀಗ ತೀರಿಸಲೆಂದರೆ ಸಾಲವು ಬೇಗ ನೂರರಲ್ಲೊಬ್ಬನೇ ಉಳಿದಿರನೀಗ ತೀರಿಸುವುದನ್ನು ಜರ ಸಾಲವು ಬೇಗ ಹೆಮ್ಮರವಾಗುವುದು ಎಮ್ಮೆ ಸೇಡು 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 ಕೌರವ ಹೆಮ್ಮರವಾಗುವುದು ಎಮ್ಮೆಯ ಸೇಡು ಅಶಾಣವೆನುಪುದು ಕೌರವ ನಾಡು ಅಶಾಣವೆನುಪುದು ಕೌರವ ನಾಡು ತಗಲಗ ನೆತ್ತಿದ ದೇಶದ ಜಾಲೆ ದಯಿಸುತ್ತಿರುವುದು ಲೋಕ ಕರಾಳೆ ನೆತ್ತಿದ ದೇಶದ ಜಾಲೆ ದಯಿಸುತ್ತಿರುವುದು ಲೋಕ ಕರಾಳೆ ದಯಿಸುತ್ತಿರುವುದು ಲೋಕ ಕರಾಳೆ ಕೌರವೇಶ್ವರ ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಅತಿ ಭಯಾನಕ ಸುಯೋಧನ ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯ ರಕ್ತ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ನಿನಗಾಗಿ ನಿನ್ನವರಿಗಾಗಿ ಒಂದು ನಿಟ್ಟುಸಿರುವನ್ನು ನೋಡಿ ನಿನಗೆ ಸರಿಯಾದ ಮಾರ್ಗವನ್ನೇ ತೋರಿಸುವನು ನಿನಗೆ ಶಕುನೇ ಅಲ್ಲವಯ್ಯ ನಿನ್ನ ವೈರಿಗಳಾದ ಪಾಂಡವರಕ್ಷಲಿ ತಮ್ಮ ಆಗಮನ ಅದಿರಲಿ ಮಾವ ನಾವು ಮರ ಕರೆಯುತ್ತವೆ ಮಾವ ಚಿಂತೆ ಏಕೆ ಕುರುರಾಜ ಚಿಂತೆ ಏಕೆ ಜಯದ್ರಥಾಕೃತವರ ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೋದರೆಂದು ಧೃತವೀದನ ಸಮಾಜದಲ್ಲಿ ಪರಮೇಶ್ವರ ಅದಕ್ಕಾಗಿ ನಾವು ಚಿಂತಿಸಿಲ್ಲ ಮಾವ ಈ ದುರ್ಯೋಧನನು ಅಸಹಾಯಕ ವೀರನು ತನ್ನ ತೋಬಲದಿಂದ ಇಡೀ ಪಾಂಡವ ಸೈನ್ಯವನ್ನೇ ಧ್ವಂಸ ಮಾಡಿಬಿಡುವನು ಆದರೆ ಜ್ಞಾತಿ ಹಿಂಸೆ ದೈತ್ಯ ಕಲಹ ಇದು ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ ಆ ದಿನ ದ್ವಾರಕ್ಕೆ ಹೋದಾಗ ಕೃಷ್ಣನು ಎಷ್ಟು ವಿಧವಾಗಿ ಇದ್ದವು ಬೇಡವೆಂದು ಹೇಳಿದನು ಆದರೆ ನಾನು ಅವನ ಮಾತನ್ನು ಅಭಿಮಾನದಿಂದ ನಿರಾಕರಿಸಿಬಿಟ್ಟನು ಮಾವ ನಿರಾಕರಿಸಿಬಿಟ್ಟನು ದುರ್ಯೋಧನ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವರಿಗೆ ಅವನ ಮಾತು ಪಿಂಡರನ್ನು ಛೇದಿಸಿ ಜಲದ ಜಯಿಸಿ ಬರುವೆನು ಪಿಂಡರನ್ನು ಛೇದಿಸಿ ಜಲದ ಜಯಿಸಿ ಬರುವೆನು ಮುದದಿ ಬರುವ ಅಧಮರನ್ನು ಶಿರವ ಕಡಿದು ಬರುವೆನು ಮುದದಿ ಬರುವ ಅಧಮರನ್ನು ಶಿರವ ಕಡಿದು ಬರುವೆನು ಶಿರವ ಕಡಿದು ಬರುವೆನು ಶಿರವ ಕಡಿದು ಬರುವೆನು ದುರಾತ್ಮರಾದ ದ್ರೋಹಿಗಳ ಮದವು ಮುರುವೆ ನೀಕ್ಷಣ ಮದವು ಮುರುವೆ ನೀಕ್ಷಣ ಮದವು ಮುರುವೆ ನೀಕ್ಷಣ ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ ನಾಳಿನ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ
ಶಾಂತಿ ಸಂಧಾನವನ್ನು ನಡೆಸುವನಂತೆ ಅಗ್ರಜ, ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು ಸಹೋದರ, ಕೃಷ್ಣನು ಹಸ್ತಿನಾವತಿಯಲ್ಲಿ ಹೋಗು, ಅತಿ ಸದರಕ್ಕೆ ಸಿದ್ಧಪಡಿಸು. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅಗ್ರಜಾನ್ವಿತಕ್ಕೆ ಯದು ನಂದನನು ಅಗ್ರಜಾನ್ವಿತಕ್ಕೆ ಯದು ನಂದನನು ದರಿದ್ರಾನ್ವಿತ ಗೆಳೆಯ ವಿದುರನಂ ಸಂಧಿಸಲ್ ಗಣಕುಟೀರಕ್ಕೆ ಹೋಗಿರ್ಪನೈ. ಗಣಕುಟೀರಕ್ಕೆ ಹೋಗಿರ್ಪನೈ ಸಹಿಸಲ ಸದಳವು ಎನಗೆ ಅಗ್ರಜ. ಆದರಿಸುವವರ ಮೊದವಾಧಿಕರಿಸಿ ಅಗ್ರಜ, ಆದರಿಸುವವರ ಮೊದವಾಧಿಕರಿಸಿ, ಆದರಿಸುವವರ ಮೊದವಾಧಿಕರಿಸಿ, ಆದರಿಸುವವರ ಮೊದವಾಧಿಕರಿಸಿ ಸಾಧುವೇಷಧಾರಿ ವಿದುರನ ಬರಿಗೋದ ಪರ್ಯ ಬಲ್ಲೆಯ ಈ ನುಡಿ ಅಗ್ರಜ. ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕುಚೋದ್ಯವನ್ ಬಲ್ಲೆಯ ಈ ನುಡಿ ಅಗ್ರಜ. ಕಶ್ಯಪಾದಿ ಸುತರಂ ಮೃಗಗಳಂತೆ ಕೊಂದ ಅಲ್ಲವೇ ಅಗ್ರಜ. ಕಶ್ಯಪಾದಿ ಸುತರಂ ಮೃಗಗಳಂತೆ ಕೊಂದ, ಕಶ್ಯಪಾದಿ ಸುತರಂ ಮೃಗಗಳಂತೆ ಕೊಂದ ಅಗ್ರಜ. ಕಶ್ಯಪಾದಿ ಸುತರಂ ಮೃಗಗಳಂತೆ ಕೊಂದ ವರಹವೇಷಧಾರಿ ಚೋರ ವಿಷ್ಣು ಅವನ ಒಳ್ಳೆಯ ಈ ನುಡಿ ಅಗ್ರಜ. ವೇಣು ಗೋಪಾಲ ತ್ರಿಲೋಲ ಕೃಷ್ಣನ ಕುಚೋದ್ಯವನ್ ಒಳ್ಳೆಯ ಈ ನುಡಿ ಅಗ್ರಜ. ಒಳ್ಳೆಯ ಈ ನುಡಿ ಅಗ್ರಜ, ಒಳ್ಳೆಯ ಈ ನುಡಿ ಅಗ್ರಜ. ಅಗ್ರಜ, ಆ ಕೃಷ್ಣನು ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡೆಯನ್ನು ಆಶ್ರಯಿಸಿದನಂತೆ. ಎಷ್ಟೊಂದು ಅವಹೇಳನವಣ್ಣ, ಎಷ್ಟೊಂದು ಅವಹೇಳನ. ಇದು ಹೋವೇಳ ಅಲ್ಲ ಸಹೋದರ, ಯದುಪದ್ಯ ಭಕ್ತ ವಿದರು ಆ ಕೃಷ್ಣನಿಗೆ ಮತ್ಯಾರಿವರು ಏ ದಿನ ಆ ವಿದುರ ಸತ್ಕಾರ ಸ್ವೀಕರಿಸಿ ನಾಳೆ ನಮ್ಮ ಮುಂದಕ್ಕೆ ಬಂದೇ ಬರುವರು. ನಡೆ, ಅದರ ಬಗ್ಗೆ ಚಿಂತಿಸಬೇಡ, ನಡೆ ಸಹೋದರ. ಅಗ್ರಜ, ಆ ಕಳ್ಳ ಕೃಷ್ಣನಿಂದ ಎಂದಾದರೂ ಒಂದು ದಿನ ನಮ್ಮ ಕುರುವಂಶ ನಾಶವಾಗುವ ಕಾಲ ಬಂದರೂ ಬರಬಹುದು. ಈಗಿರುವಾಗ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ ಚೇಚಾ ನನಗೊಪ್ಪದು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುವಂಶವೇ ನಾಶವಾಗುವ ಕಾಲ ಬಂದದ ನಮಗೆ, ಕುರುವಂಶವೇ ನಾಶವಾಗುವ ಕಾಲ ಬಂದಿತು ನಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕಲ್ಲೆಯರ ಕೊಲ್ಲನ ಮರ್ಮ ಈ ಪರಿಯ ಸುತಳವೇ, ಕಲ್ಲೆಯರ ಕೊಲ್ಲನ ಮರ್ಮ ತಿಳಿಯುವುದು ಈ ಪರಿಯ ಸುತಳವೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ. ನನ್ನ ಅಭಿಮಾನಿ ಜಾಲಿಯಾದ ಸಹೋದರನನ್ನು ಸಮಾಧಾನಪಡಿಸುವುದು ನನ್ನಿಂದಲೂ ಸಾಧ್ಯವಾಗದು. ನೋಡಿದೆ ಮಾವ,
ಮದ ಗಜಗಳೆಷ್ಟಿದ್ದರು ಈ ಒಂದು ಸಿಂಹಕ್ಕೆ ಸಾಧ್ಯವಲ್ಲರಿ. ದುರ್ಯೋಧನ, ಈಗೇನು ಮಾಡುವುದು ಮಾವ? ಕೃಷ್ಣ ಸಂಧಾನಕ್ಕೆ ಸಮ್ಮತಿಸುವುದೇ ಇಲ್ಲವೇ ಯುದ್ಧವೇ ಸಿದ್ಧವೆಂದು ಪ್ರತಿಭಟಿಸಲೇ? ದುರ್ಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಈ ಸಾರ್ವಭೌಮ ವೈಭವವನ್ನು ಧ್ರುವೀಕರಿಸಿ ಆ ದಾಸಿಪುತ್ರ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತೇನೆ. ಪ್ರಾರಂಭದಲ್ಲೇ ಸಹಿಸಲಾದ ಅಪಮಾನ, ಭಕ್ತಿ ವೈರಾಗ್ಯಗಳಿಂದ ವಂಚಿತನಾದ ನೀನು ಈ ಅವಮಾನವನ್ನು ಹೇಗೆ ಸಹಿಸುವವನಾನು ಕಾಣಿ ಸುಯೋಧನ. ಕೃಷ್ಣನಲ್ಲಿ ನಿನಗೆ ಅಷ್ಟೊಂದು ದ್ವೇಷ ಬೇಕೆ ಮಾವ? ಸುಯೋಧನ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಭರತ ವರ್ಷದಲ್ಲಿ ಯಾರು ಭಗವಂತ ಎಂದು ಪೂಜಿಸುವರೋ ಅವರನ್ನೇ ಸಂಹರಿಸುವನು. ಜರಾಸಂಧ, ಶಿಶುಪಾಲಾದನಿಗೆ ಎಂತಹ ಮಿತ್ರರಾಗಿದ್ದರಯ್ಯ. ಹೌದು ಮಾವ, ನಿಜ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ಒದಿಸಿ ಹರಳು ಮರಳು ಮುದುಕನಾದ ಉಗ್ರಸೇನನ್ನು ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿರುವನು. ಹೌದು ಮಾವ. ಸಹೋದರನು ಸುರಪಾನಂದ ಪ್ರಮುಖರನ್ನಾಗಿ ಮಾಡಿಸಿ ವಿಜಯಲಕ್ಷ್ಮಿಯನ್ನು ತಾನು ಕೈ ಹಿಡಿದನು. ಇಂಥವನಿಗೆ ಮನ್ನಣೆಯೇ ಗೌರವೇಶ್ವರ. ಹಾಗಾದರೆ ನನ್ನನ್ನು ಏಕೆ ದೊರಕಿಸಿದೆ ಮಾವ? ನನ್ನ ಗೋಪಾಲನ ಬಗ್ಗೆ ನಿಂತು ಯುದ್ಧ ಸಾಧನೆ ಬಿಡುವುದು ಹೇ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು. ಏನೋ ಉದ್ದೇಶ? ಕಾಳಸಲ್ಲ ಕಿತ್ತ ಬಳಿಕ ಅದರೊಡನೆ ಸರಸ ಮಾಡಬಹುದಲ್ಲೇ ಸುಯೋಧನ? ಹೌದು ಮಾವ. ಕೃಷ್ಣನು ಸೈನ್ಯ ಸಮೇತ ನಿನ್ನ ಪಕ್ಷವನ್ನು ವಹಿಸಿದ್ದಾಗಿದ್ದರೆ ಆ ಸಹಾಯ ನಿರಾಕರಿಸಬೇಕಾಯಿತು ಸುಯೋಧನ. ಹೌದು ಮಾವ. ಯಾದವನ್ನು ಯದುಪತಿ ಸೈನ್ಯದ ಸಂಹರಿಸುವ ಸುಯಿಗೂ ಈಗ ನಿನಗೆ ಒದಗಿರುವುದು ಸುಯೋಧನ. ಆದರೆ ಆ ನಿನ್ನ ಧರ್ಮ ಸಂಕಟದಿಂದ ಅರ್ಜುನನನ್ನು ಉದ್ಧಾರ ಮಾಡಿದ ಈಶ್ವರ ಉದ್ಧಾರ. ಕೃಷ್ಣನು ನೀನು ಹೇಳುವಂತ ವಂಚಕ ಇರಬಹುದು, ಆದರೆ ಅವನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಬೇಕಲ್ಲ ಮಾವ. ದುರ್ಯೋಧನ, ಕೃಷ್ಣನಿಂದ ಪಾಂಡವರನ್ನು ಬೇರೆ ಮಾಡಲು ಸಾಧ್ಯವಿಲ್ಲ. ಏಕೆ? ಅವರೆಲ್ಲರೂ ಅವನ ಆಜ್ಞಾಧಾರಕರಯ್ಯ. ಇರಬಹುದು. ನೀನೇನಾರು ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯ ಕೊಟ್ಟಿದ್ದೆ ಆದರೆ ಅಲ್ಲವಯ್ಯ, ನಿನ್ನ ವೈರಿಗಳಾದ ಪಾಂಡವರಿಗೆ ರಾಜ್ಯದ ಮೇಲೆ ಅಮಲವಿದ್ದರೆ ರಣರಂಗದಲ್ಲಿ ಸೆಣಸಾಡಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಇದಲ್ಲದೆ ಈ ಮೇಲಿನ ಮೇಲೆ ಬೆಂದಿರುತ್ತೀಯ ದೇಹಿ ರಾಜ್ಯವನ್ನು ಕೊಡಿಯಲು. ಸರಿ, ಹೇಗೆ ಹೇಳಿದೆ ಮಾವ? ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೋಜಿಮನಷ್ಟು ಭೂಮಿಯನ್ನು ಬರೋದಿಲ್ಲ ಮಾವ. ಕೊಡು ಸುಯೋಧನ ಮಾವ. ಸಂಧಿಯ ನೆಪದಿಂದ ಭಾರಿ ಬಾರಿಗೆ ಪ್ರತಿಷ್ಠೆಯನ್ನು ತೋರುತ್ತಿರುವ ಕಳ್ಳಕಿಷ್ಣಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು ಸುಯೋಧನ. ಮಾವ. ಸಾರ್ವಭೌಮ, ಇದೆಲ್ಲ ನನ್ನ ಸಲಹೆ ಇರುವುದು ಸುಯೋಧನ. ಏನು ಮಾವ ಸಲಹೆ? ಯಥಾಸಮಯ ವಿಜ್ಞಾಪಿಸಿಕೊಡುವೆನು ಸುಯೋಧನ. ಸರಿ ಸಮಾನ ನನಗೆ ವಿಗತೇಶ್ವರನಂತಂದರೆ ಸರಿ ಸಮಾನ ನನಗೆ ಮಾವ. ಸುಯೋಧನ, ಸರಿ ಸಮಾನ ನನಗೆ ವಿಗತೇಶ್ವರನಂತಂದರೆ ಸರಿ ಸಮಾನ ನನಗೆ. ಹೇಳಿ ಪಾಂಡವರ ಗಡಗಡ ನಡಗಿಸೆ, ಹೇಳಿ ಪಾಂಡವರ ಗಡಗಡ ಬರದಿ ಹೇಳುವೆ ಬರ್ತಕಂಡವ, ಬರದಿ ಹೇಳುವೆ ಬರ್ತಕಂಡ ಸರಿ ಸಮಾನ ನನಗೆ, ಸರಿ ಸಮಾನ ನನಗೆ, ಸರಿ ಸಮಾನ ನನಗೆ. ಶಕುನಿಯ ಸಲಹೆಯಿಂದಲೇ ಶಕುನಿಯ ಸಲಹೆಯಿಂದಲೇ ಕರುಕರ ಒಡಲನ್ನು ಬಗೆದಿಡುವೆ, ಕರುಕರ ಒಡಲನ್ನು ಬಗೆದಿಡುವೆ. ಸರಿ ಸಮಾನ ನನಗೆ, ಸರಿ ಸಮಾನ ನನಗೆ, ಸರಿ ಸಮಾನ ನನಗೆ. ಮಾವ, ನಿನ್ನ ಸಲಹೆ ಹೊರತಾಗಿ ಹೇ ದುರ್ಯೋಧನು ಯಾವ ಕಾರ್ಯವನ್ನು ಮಾಡುದಿಲ್ಲ ಮಾವ. ನಡೆ, ಸಭೆಗೆ ವೇಳೆ ಆಯಿತು. ನಡೆ ಸುಯೋಧನ,
ಶಕುನಿ ಶಕುನಿ ಎಂಬುದ ಮೂರಕ್ಷರ ಅರ್ಥವನ್ನು ತಿಳಿದೆಯೇನೋ ಮೂಢ. ಶಾ ಎಂದರೆ ಶಸ್ತ್ರಾಸ್ತ್ರಗಳಿಲ್ಲದೆ, ಕು ಎಂದರೆ ಕುರುವಂಶ, ನೀ ಅಂದರೆ ನಿರ್ಮೂಲ. ಈ ಶಕುನಿಂದ ಕುರುವಂಶ ನಿರ್ಮೂಲ. ಇನ್ನು ದಾಳಗಳ ಆಟ ನನ್ನ ಕೈಯಲ್ಲಿ. ದಾಳಗಳೆಲ್ಲವೋ ಮರುಳೆ ಇವುಗಳ ದಾಳಗಳೆಲ್ಲವೋ, ದಾಳಗಳೆಲ್ಲವೋ ಮರುಳೆ ಇವುಗಳ ದಾಳಗಳೆಲ್ಲವೋ, ಜನ್ಮದಾತನನ್ನೊಳಗೊಂಡ ಎನ್ನಲು ಜರ ದೇಹದ ಮೂಳೆಗಳು, ಜನ್ಮದಾತನನ್ನೊಳಗೊಂಡ ಎನ್ನಲು ಜರ ದೇಹದ ಮೂಳೆಗಳು, ಮೂಳೆಗಳು ಮೂಳೆಗಳು. ದಾಳಗಳೆಲ್ಲವೋ ಮರುಳೆ ಇವುಗಳ ದಾಳಗಳೆಲ್ಲವೋ. ನನ್ನ ತಂದೆ ತಮ್ಮಂದಿರ ಗೋಳು ಗೌರವ, ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರುವಂಶವೇ ಆಳು. ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರುವಂಶವೇ ಆಳು. ಕಾಳ ಸರ್ಪವನ್ನು ತುಳಿದೆ ಪಿಷ್ಟ ದುರುಳ ಕೌರವನ ಕೇಳು. ಕಾಳ ಸರ್ಪವನ್ನು ತುಳಿದೆ ಪಿಷ್ಟ ದುರುಳ ಕೌರವನ ಕೇಳು. ನಾಳೆ ನಡೆಯುವ ಘೋರ ಕಾಳಗದ ಕೌರವರ ಸಾಲು ಸಾಲು. ನಾಳೆ ನಡೆಯುವ ಘೋರ ಕಾಳಗದ ಕೌರವರ ಸಾಲು ಸಾಲು. ಸರ್ಪ ಕಿರೀಟವು ಧರಿಸಿ ಸರ್ಪದಿ ಮೆರೆಯುವೆ ದುರುಳನ ಕೇಳು. ಸರ್ಪ ಕಿರೀಟವು ಧರಿಸಿ ಸರ್ಪದಿ ಮೆರೆಯುವೆ ದುರುಳನ ಕೇಳು. ಕಲಾಯುದ್ಧವು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ಕಲಾಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾರ್ಗದಲ್ಲಿ ತೊಳೆಯಲು ಮುರಿಸಿ. ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾರ್ಗದಲ್ಲಿ ತೊಳೆಯಲು ಮುರಿಸಿ. ಗೌರವ ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ. ದಾಳಗಳೆಲ್ಲವೋ ಮರುಳೆ ಇವುಗಳ ದಾಳಗಳೆಲ್ಲವೋ, ದಾಳಗಳೆಲ್ಲವೋ ಮರುಳೆ ಇವುಗಳ ದಾಳಗಳೆಲ್ಲವೋ, ಜನ್ಮದಾತನನ್ನೊಳಗೊಂಡ ಎಲ್ಲವೂ ಜರ ದೇಹದ ಮೂಳೆಗಳು, ಜನ್ಮದಾತನನ್ನೊಳಗೊಂಡ ಎಲ್ಲವೂ ಜರ ದೇಹದ ಮೂಳೆಗಳು, ಮೂಳೆಗಳು ಮೂಳೆಗಳು ಮೂಳೆಗಳು. ದಾಳಗಳೆಲ್ಲವೋ ಮರುಳೆ ಇವುಗಳ ದಾಳಗಳೆಲ್ಲವೋ, ದಾಳಗಳೆಲ್ಲವೋ ದಾಳಗಳೆಲ್ಲವೋ. ದಾಳಗಳ ಆಟ ನಾನು ಆಡಿಸುವೆ. ಹೇ ಕೃಷ್ಣ ಪರಮಾತ್ಮ, ನೀನು ಮೂಕನಂತೆ ನೋಡು. ಇನ್ನು ಅಧಿಕಾರ ಈ ಶಕುನಿಯ ಕೈಯಲ್ಲಿ. ಅಧಿಕಾರ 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 ಮೊದಲಿಂದ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಈಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ಅಧಿಕಾರ ಮೊದಲಿಂದ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಈಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ ಗೌರವ. ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲಮಾಶ ಕೈಯುವುದು ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ ಗೌರವ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಗೌರವ. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ ಅಧಿಕಾರ
ಅಧಿಕಾರ ಮನದಿಂದ ಹುಟ್ಟಿ ಮೆರೆಯುವೆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡಿ ನೀಚ ನಾನು ನೋಡಿ ದ್ರೋಹಿ ನಾನು ನೋಡುವೆ ಗೌರವ ವೀರಧನುಸು ಹಿಡಿದು ನಿಂತ ವೀರ ಪಾರ್ಥನು ವೀರಧನುಸು ಹಿಡಿದು ನಿಂತ ವೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು ಅಯ್ಯೋ ಪಾತಕರ್ಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು ಇದು ನನ್ನ ಸಿಡಿದೆದ್ದು ನಿಲ್ಲುವನು ಭೀಮಸೇನನು ಸಿಡಿದೆದ್ದು ನಿಲ್ಲುವನು ವೀರ ಭೀಮನು ಅವನ ಗದೆಯಿಂದ ನಿನ್ನ ಕುಟ್ಟಿಕೊಳ್ಳುವನು ಅವನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರದು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಮನದಿಂದ ಹುಟ್ಟಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನೀಚ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಪಾಪಿ ನಾನು ನೋಡುವೆ ವಾಸುದೇವಾ ವಾಸುದೇವಾ ವಸುದೇವ ಸುತನೆ ಏ ಮುಕುಂದ ವಸುದೇವ ಸುತನೆ ಏ ಮುಕುಂದ ನಿನ್ನ ನಾಮವ ನೆನೆಯುವುದು ಮನಕ್ಕಾನಂದ ವಸುದೇವ ಸುತನೆ ಏ ಮುಕುಂದ ದೇವಕಿ ಸುತನೆ ಕೃಷ್ಣ ದೇವಕಿ ಸುತನೆ ದುಷ್ಟ ವಿನಾಶ ದೇವ
ದೇವಕೀಸುತನೇ ದುಷ್ಟ ವಿನಾಶ ಅಖಿಲಾಂಡೇಶ್ವರ ಆನಂದ ರೂಪ ಪರಮಾತ್ಮ ಅಖಿಲಾಂಡೇಶ್ವರ ಆನಂದ ರೂಪ ದಾಸ ದಾಸರೊಳು ಮುಕ್ತಿ ಪ್ರದಾತ ದಾಸ ದಾಸರೊಳು ಮುಕ್ತಿ ಪ್ರದಾತ ವಸುದೇವ ಸುತನೇ ಹೇ ಮುಕುಂದ ನಿನ್ನ ನಾಮವ ನೆನೆಯುವುದು ಮನಕಾನಂದ ವಸುದೇವ ಸುತನೇ ಹೇ ಮುಕುಂದ ಹೇ ಮುಕುಂದ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಭಯವನಿತವನೇ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಭಯವನಿತವನೇ ಮಾತೆ ಸಹೋದರ ಮಾವ ಕಂಸನ ನಾಶವ ಗೈದವನೇ ಮಾತೆ ಸಹೋದರ ಮಾವ ಕಂಸನ ನಾಶವ ಗೈದವನೇ ವಿನಾಶವ ಗೈದವನೇ ಶಿಶುಪಾಲ ದಾನವರ ಲೀಲ ಮಾತ್ರದಿ ಪ್ರಾಣವ ಕಳೆದವನೇ ಶಿಶುಪಾಲ ದಾನವರ ಲೀಲ ಮಾತ್ರದಿ ಪ್ರಾಣವ ಕಳೆದವನೇ ವಸುದೇವ ಸುತನೇ ಹೇ ಮುಕುಂದ ನಿನ್ನ ನಾಮವ ನೆನೆಯುವುದು ಮನಕಾನಂದ ವಸುದೇವ ಸುತನೇ ಹೇ ಮುಕುಂದ ಹೇ ಮುಕುಂದ ಪರಮಾತ್ಮ ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು ಎಂದಿಗೆ ಪರಮ ಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕ ಮೇರಿಸುವನು ಅದಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರು ಅದಾವ ಪಾದ ಸ್ಪರ್ಶದಿಂದ ಅಹಲ್ಯಾದೇವಿಯ ಪಾಪ ವಿಮೋಚನೆ ಆಯಿತು ಅಂತಹ ಸರ್ವಜ್ಞನು ಸರ್ವವ್ಯಾಪ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ದೂತನಾಗಿ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ ಪರಮಾತ್ಮ ನಿನ್ನ ಮಂಗಳ ಸ್ವರೂಪವನ್ನು ಅರಿತು ಸಿದ್ಧಿಯನ್ನು ಪಡೆದ ತನಕ ಈ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಧರಿಸನು ಇದು ನಿನಗೆ ಅರ್ಪಿತವಾಗಲಿ ತಂದೆ ಕೃಷ್ಣ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ रुक्मिणी लोला वारी जमाला रुक्मिणी लोला वारी जमाला वरगुणशीला
ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲೌದೇ ನಿನ್ನಯ ಲೀಲಾ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರೆಯ ನೀರಜಲೋಚನ ದರುಶನ ತಾರೆಯ ಮೊರೆ ಕೇಳಿ ನೀ ಬಾರೆಯ ಮೋರಾರೆ ಭಕ್ತನ ಮೊರೆಯಾಲಿಸಿ ಶೌರೇ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಭಕ್ತನ ಮೊರೆ ಕೇಳಿ ನೀ ಬಾರೆಯ ವಿದುರ ಪರಮಾತ್ಮ ಬಂದೇ ಆತದೆ ಇದೋ ನಿನ್ನ ಪಾದಕ್ಕೆ ನಮಸ್ಕರಿಸುವೆ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನ ಪೋಲ್ವ ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದಯರ ರಸ ಮುಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ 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 ಮಹಾ ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದೆ ಪಾಲ ಕಡಲೊಳು ಲೀಲೆಯಿಂದಾಡಿದ ಲೋಲೋಚನನೆ ಬಂದೆಯ ಕಂದೆ ಪಾಲ ಕಡಲೊಳು ಲೀಲೆಯಿಂದಾಡಿದ ಲೋಲೋಚನನೆ ಬಂದೆಯ ತಂದೆ ಕಡುಶಿಲೆಯಾಗಿ ಜಡನ ಕಡಿದು ಹರಿಯ ಕಡುಶಿಲೆಯಾಗಿ ಜಡನ ಕಡಿದು ಹರಿಯ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ
ಕರುಳನ್ನು ಕೊಳ್ಳಲು ಧರಿಸಿದೆಯ ಕರುಳ ಮೊರೆ ಕೇಳಿ ದುರುಳೈರಣ್ಯನ ಕರುಳನ್ನು ಕೊಳ್ಳಲು ಧರಿಸಿದೆಯ ಕರಿಯ ಮೊರೆ ಕೇಳಿ ಅರಿಯತಾ ಬಂದು ಮಗರಿಯ ಸೆರೆಯನ್ನು ಬಿಡಿಸಿದೆಯ ಕರಿಯ ಮೊರೆ ಕೇಳಿ ಅರಿಯತಾ ಬಂದು ಮಗರಿಯ ಸೆರೆಯನ್ನು ಬಿಡಿಸಿದೆಯ ಅರಿಯಲಂತ ಗುಣ ರೂಪನೆ ನಿನ್ನ ಅರಿಯಲಂತ ಗುಣ ರೂಪನೆ ನಿನ್ನ ಚರಣವನ್ನು ಮನದೊಳಗೆ ಜಪಿಸುವೆನು ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ. ವಿದುರ, ಸೌಖ್ಯವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಸರ್ವರು ಕುಶಲವೇ? ಪರಮಾತ್ಮ ತಮ್ಮ ಅನುಗ್ರಹದಿಂದ ಸರ್ವರು ಕ್ಷೇಮ. ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೆಯ ತಂದೆ. ತಮ್ಮ ಪಾದಧೂಳಿನಿಂದ ನನ್ನ ಕುಟೀರವು ಪಾವನವಾಯಿತು. ನಾನು ಸಹ ಧನ್ಯನಾದನು ಪರಮಾತ್ಮ. ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ. ಮಾರ್ಗಾಯಾಸದಿಂದ ಬಳಲಿ ಬಂದಿರುವೆನು. ತಿನ್ನಲು ಏನಾದರೂ ಆಹಾರವಿದ್ದರೆ ಕೊಡುವಿದುರ? ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರೊಡಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುವ ತಮಗೆ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆ ದೇವ. ಪರಮಾತ್ಮ ನನ್ನನ್ನು ಪರೀಕ್ಷಿಸುವೆಯಾ ತಂದೆ? ವಿದುರ, ಪರಮಾತ್ಮ ಸತತವು ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗಭಾಗ್ಯಗಳನ್ನೆಲ್ಲ ತೊರೆದು ಕಾಮ ಕ್ರೋಧಗಳಿಗೆ ಎಡೆಮಾಡಿ ಕೊಡದೆ 40 ವರ್ಷಗಳಿಂದ ಈ ಕುಟೀರದಲ್ಲಿಯೇ ವಾಸ ಮಾಡಿಕೊಂಡು ಕೇವಲ ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯೇನೆ. ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ ಜಗದ ಜನರ ಭಕ್ತಿ ಭಾವೈಕ್ಯಗಳು ಅವರವರ ನಿಯಮ ನಿಷ್ಠಾನುಸಾರ. ಜಗದ ಜನರ ಭಕ್ತಿ ಭಾವೈಕ್ಯಗಳು ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ನಿನ್ನಿ ಗುಣಸಾಗರ ನುಡಿ ಅಮೃತಮಯ ಮಧುರ. ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿರುವೆ ಆಧಾರ. ವಿದುರ, ನಿನ್ನಿ ಗುಣಸಾಗರ ನುಡಿ ಅಮೃತಮಯ ಮಧುರ. ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿರುವೆ ಆಧಾರ. ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕ್ಷೀರದಿಂದಲೇ ಜೀವಿಸುತ್ತಿರುವೆ. ಕ್ಷೀರದಿಂದಲೇ ಜೀವಿಸುತ್ತಿರುವೆ. ಧರೆಯೊಳು ನಿನಗಿನ ಇರುವರೆ ವಿದುರ ನಿನ್ನ ಗುಣಕ್ಕೆ ಸಮರಿಹರೆ. ಧರೆಯೊಳು ನಿನಗಿನ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮರಿಹರೆ. ನರಿಯದೆ ಪಾಮರನಂತೆ ಇದನರಿಯದೆ ಪಾಮರನಂತೆ ವಿದುರ.
ನಿನ್ನಿ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿಯ ಪಾರ ನಿನ್ನ ಕೀರ್ತಿಗಿರುವೆ ಆಧಾರ ವಿದುರ ಇಂತಹ ಸುಗುಣ ಸಂಪನ್ನನಾದ ನೀನು ತಿನ್ನಲು ಏನಾದರೂ ಆಹಾರವಿದ್ದರೆ ಕೊಡುವಿದ್ರಾ? ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿಲ್ಲವಲ್ಲ ದೇವ. ಏನು ಕ್ಷೀರವೇ? ನನಗೆ ಬಹಳ ಅಮೂಲ್ಯವಾದದ್ದು ಅದೇ. ಹಿಂದೆ ಕುಚೇಲನು ತಂದು ಕೊಟ್ಟಿದ್ದ ಅಮೃತಕ್ಕೆ ಸಮಾನವಾದ ಅವಲಕ್ಕಿಯ ಸಾರವು ಆಹಾ ಈಗಲೂ ಸವಿದಂತಿದೆ. ಹಿಂದೆ ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಕಚ್ಚಿ ಆರಿಸಿ ಇಟ್ಟಿದ್ದ ಹಣ್ಣಿನ ರುಚಿಯಂತೋ ಆಹಾ ಈಗಲೂ ಮರೆಯುವಂತಿಲ್ಲ. ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತಿಶಯವಾದದ್ದು. ಅದನ್ನೇ ಕೊಡು ವಿದುರಾ. ಆಗಬಹುದು ಪರಮಾತ್ಮ. ಏಕೆ ವಿದುರಾ, ಏನಾಯಿತು? ಏಕೆ ತವಕ ಬಿಡುತ್ತಿರುವೆ? ಪರಮಾತ್ಮ, ಇದ್ದ ಕ್ಷೀರವನ್ನು ತಮ್ಮ ಶಿಲೆಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟೆನಲ್ಲ ದೇವ. ವಿದುರಾ, ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷವಿರಲೇಬೇಕು. ಅದನ್ನೇ ಕೊಡು ವಿದುರಾ. ಆಗಬಹುದು ಪರಮಾತ್ಮ. ಪರಮಾತ್ಮ, ಇದು ಸ್ವೀಕರಿಸು ದೇವ. ವಿದುರಾ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತೀಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ? ಪರಮಾತ್ಮ, ಆದ್ದರಿಂದ ತಮ್ಮ ತುದಿ ನ್ಯಾಲಿಗೆ ಸಹ ನೆನೆಯುವಂತಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ? ನೋಡುತ್ತಿರುವುದಿರಾ? ಪರಮಾತ್ಮ, ವಾಸುದೇವ, ನೋಡಿದೆಯಾ ವಿದುರಾ? ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತೀಯಲ್ಲ. ನೀನು ನನಗೆ ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ಅದೋ ಅಲ್ಲಿ ಕ್ಷೀರಸಾಗರವಾಗಿ ಉಕ್ಕೇರುತ್ತಿರುವುದು ನೋಡಿದಿರಾ? ಸಾಗರ ಶಯನ ಕ್ಷೀರಸಾಗರ ಶಯನ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಜಯವೇ ಬಲು ಅಮರ. ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಜಯವೇ ಬಲು ಅಮರ. ಪಾಮರನುಳು ನೀ ಕರುಣೆಯ ತೋರಿ ಪಾಮರನೊಳು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ. ತಾಮಸ ನೀಗಿದ ದಾಮೋದರ. ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ
ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ಆ ವಸುದೇವ ದೇವಕೆರೆ ಧನ್ಯರು. ಪಾಮರನಾದ ನಾನು ಏನು ತಾನೇ ಬಲ್ಲೆ ದೇವ? ಪರಮಾತ್ಮ, ಅದಿರಲಿ, ತಾವಿನ್ನು ದಯಮಾಡಿದ ವಿಚಾರವನ್ನು ತಿಳಿಯಬಹುದೇ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನನ ಆಸ್ಥಾನಕ್ಕೆ ತೆರಳುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ಇಲ್ಲಿಯ ತನಕ ಸೆಳೆತಂದಿರುವುದು ವಿದುರ. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕ, ಭಕ್ತ ಪರಿಪಾಲಕನೆಂಬ ಬಿರುದನ್ನು ದಯಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ವಿದುರ, ನಾನಿಂದು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು. ಅಲ್ಲಿ ಎಂದೂ ನಡೆಯದ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು. ನೀನೇ ನೋಡುವೆಂತೆ ಅಲ್ಲಿಗೆ ಬಾವಿದುರ. ಆಗಬಹುದು ಪರಮಾತ್ಮ. ಮರೆತಿದ್ದೆ. ನೀನು ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಧನಸ್ಸನ್ನು ತೆಗೆದುಕೊಂಡು ಬಾವಿದುರ. ಅದರಿಂದ ಒಂದು ಮುಖ್ಯವಾದ ಕಾರ್ಯವಾಗಬೇಕಿದೆ. ಆಗಬಹುದು ಪರಮಾತ್ಮ. ಜಗದ ಜೀವನದ ತನು ನೀನೆ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಹಿಡಿಯುವ ಮೋಹಕರೂಪ ದೇವ ಜಗದ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ಬಲ್ಲವರಾರೋ ಜಗದ ಜೀವದೊಳು, ಬಲ್ಲವರಾರೋ ಜಗದ ಜೀವದೊಳು, ಬಣ್ಣಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರ, ಬಣ್ಣಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರ, ಭವರೋಗ ವೈದ್ಯ ಭಕ್ತರ ಪಾಲಿಪ, ಭವರೋಗ ವೈದ್ಯ ನೀ ಪರಿಪಾಲಿಪ ಜಗದ ಜೀವನದ ತನು ನೀನೆ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಹಿಡಿಯುವ ಮೋಹಕರೂಪ ದೇವ ಜಗದ ಜೀವನದ ತನು ನೀನೆ, ಜಗದ ಜೀವ